Student, today we are in session number 12. So in the earlier session, we have seen about what are the different developmental stages of prenatal development and how the development takes place in each stage of development and what are the hazards of each stage of development. And in this unit, we will see what are the influences on prenatal development. Means here the 9-month period or the prenatal development is very critical period in development of the child. So for this reason, there are certain influences which will have permanent effect on the development of the baby. Because of this reason, the influence of on prenatal development are very important to know, and how these factors influences and in which stage of development these factors will have influence on development of the fetus, we will see in detail in this session. So ee vandu session alli now ಬೆಳವಣಿಗೆ ಅಥವಾ ವಿಕಾಸದ ಮೇಲೆ ಪ್ರಭಾವ ಬೀರುವಂತ ಅಂಶಗಳು ಯಾವುವು ಅನ್ನೋದನ್ನ ನೋಡ್ತಾ ಇದೀವಿ. ಸೊ ಈ ಹಿಂದೆ ನಾವು ಜನನ ಪೂರ್ವ ಅವಧಿಯ 3 ವಿಕಾಸದ ಹಂತಗಳು ಅದು ಯಾವುದು, ಅದು ಯಾವ ರೀತಿ ವಿಕಾಸ ಆಗುತ್ತೆ, ವಿಕಾಸದಲ್ಲಿ ಆಗುವಂತ ತೊಡಕುಗಳೇನು ಅಥವಾ ವಿಕಾಸ ಆಗದೆ ಇದ್ರೆ ಏನು ಸಮಸ್ಯೆಗಳು ಉಂಟಾಗುತ್ತೆ, ಅದ್ರ ಬಗ್ಗೆ ಎಲ್ಲಾನು ತಿಳ್ಕೊಂಡ್ವಿ. ಈಗ ಒಂದು 9 ತಿಂಗಳ ಅವಧಿಯಲ್ಲಿ ಏನೇನು ಬೆಳವಣಿಗೆ ಆಗುತ್ತಲ್ಲ ಅದರ ಮೇಲೆ ಏನೇನು ಅಂಶಗಳು ಪ್ರಭಾವ ಬೀರುತ್ತೆ, ಪರಿಸರದ ಅಂಶಗಳು ಇರ್ಬೋದು ಅಥವಾ ಒಂದು ಗರ್ಭಕೋಶದಲ್ಲಿರುವಂತಹ ಒಂದು ಪರಿಸ್ಥಿತಿ ಇರ್ಬೋದು ಅಥವಾ ತಾಯಿಯ ಆರೋಗ್ಯ ಇರ್ಬೋದು, ಈ ರೀತಿ ಬೇರೆ ಬೇರೆ ಅಂಶಗಳಿಂದ ಒಂದು ಮಗುವಿನ ವಿಕಾಸದ ಮೇಲೆ ಪ್ರಭಾವ ಬೀರುತ್ತೆ. ಸೊ ಅದು ಯಾವುದು, ಯಾವ ರೀತಿ ಜನನ ಪೂರ್ವ ಅವಧಿಯ ಮೇಲೆ ಆ ಅಂಶಗಳು ಅಥವಾ ಆ ಒಂದು ವಿಕಾಸದ ಮೇಲೆ ಪ್ರಭಾವ ಬೀರುವ ವಿಷಯಗಳು ಯಾವುವು ಅನ್ನೋದನ್ನ ಈ ಒಂದು ಸೆಷನ್ ಅಲ್ಲಿ ನಾವು ನೋಡೋಣ. ಸ್ಟೂಡೆಂಟ್, ಇನ್ ಲಾಸ್ಟ್ two sessions we learnt about what are the stages of prenatal development, and in this present session we will see what are the influences on prenatal development. As you know, prenatal development is a 9-month period. During that, the development of the baby will be very important. So in that important period of development, we will see what are the influences which helps in which make differences in the development or which are hindrances to the development of the unborn baby. Among them few are nutrition, physical activity, drug intake, medical drug, example alcohol, nicotine, and caffeine, sexually transmitted diseases, maternal illness, maternal age, environmental hazards, and radiations. These are the some of the factors which influence on prenatal development. We will see one by one what are those and how they will affect on the fetal development of the baby. Or ee vandu session nalli naavu janana purva avadhiya mele prabhava biru athva nirdhara janana purva avadhiyannu nirdharisuva amshagalannu kuritu nodta idivu. So namaku gottiddange janana purva avadhi 3 hantagalu enidavalla, andavadhi, pindavadhi mattu bhrunavadhi. Illi ಬಹಳಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾಗ, ವಿಕಾಸಗಳಾಗ್ತಾ ಇದ್ದಾಗ ಅಲ್ಲಿ ಏನಾದರೂ ಪರಿಸರದ ಮೇಲೆ ಏನಾದರೂ ಪ್ರಭಾವ ಉಂಟಾಯಿತು ಅಂದರೆ ಆ ವಿಕಾಸ ಕುಂಠಿತಗೊಳ್ಳುತ್ತೆ. ಸೊ ಅದರಲ್ಲಿ ಒಂದು ಕೆಲವೊಂದು ನಿರ್ಧಾರಕ ಅಂಶಗಳು ಅಥವಾ ಪ್ರಭಾವ ಬೀರುವ ಅಂಶಗಳು ಯಾವುವು ಅಂತಂದರೆ, ಒಂದು ಪೌಷ್ಟಿಕತೆ ಇರ್ಬೋದು ಮತ್ತು ತಾಯಿಯ ಆರೋಗ್ಯ ಇರ್ಬೋದು ಮತ್ತು ತಾಯಿ ಮಾಡ್ತಾ ಇರುವಂಥ ಚಟುವಟಿಕೆಗಳಿರ್ಬೋದು ಮತ್ತು ತಾಯಿ ಸೇವಿಸ್ತಾ ಇರುವಂತಹ ಔಷಧಿಗಳು ಇರ್ಬೋದು ಅಥವಾ ಮದ್ಯ ಅಥವಾ ಯಾವುದೇ ರೀತಿಯ ಒಂದು ಮಾದಕ ವಸ್ತುಗಳಿರ್ಬೋದು ಅಥವಾ ಒಂದೊಂದ್ಸತಿ ತಾಯಿಯ ವಯಸ್ಸು ಮತ್ತು ಏನಾದರೂ ಅವಳಿಗೆ ಕಾಯಿಲೆಗಳಿದ್ದರೆ ಅದು ಅದಲ್ಲದೆ ಮತ್ತು ಪರಿಸರ, ಬಾಹ್ಯ ಪರಿಸರ ಹೇಗೆ ಒಂದು ಜನನ ಪೂರ್ವ ಅವಧಿಯ ಮೇಲೆ ನಿರ್ಧಾರ ಆಗುತ್ತೆ ಅನ್ನೋದನ್ನು ಇಲ್ಲಿ ನಾವು ಒಂದೊಂದಾಗಿ ನೋಡೋಣ. The first important factors influencing prenatal development is nutrition. So normally pregnant women needs more than 300 to 500 additional calories per day for including extra protein and nutritious food, because it will help the baby for the growth development of the baby. So for example, the diet should be balanced, means it should consist of all types of proteins, vitamins and minerals. So if the baby is malnourished, there is a serious damage. Already we have known in each stage of development there are some important organs are forming and some important organs are developing during that time. So to fulfill the needs of that development of the baby, woman has to take extra care to give take the additional calories, means she has to eat
food which is helpful for the growth of the infant. The second one is physical activity. So physical activity means the most of the time we think that physical activity is not advisable during the pregnancy, but moderate physical activity should be there for pregnant women, because so if the activity is there, then it will help her to give one type a sort of exercise, and also it will help for her to take to do her breathing comfortably, and sometimes it will relieve of her constipation, and it will help for the blood circulation. So, and some this will help in the contraction of muscles, and all these things will help her for the during the time in the all this helps her in the time of delivery. But the exercise should be in moderate, and with the consultation of the doctors, she has to carry the physical activity. ಸೊ ಈ ಒಂದು ನಿರ್ಧಾರಕ ಅಂಶಗಳು ಅಥವಾ ಪ್ರಭಾವ ಬೀರುವ ಅಂಶಗಳಲ್ಲಿ ಮೊದಲನೆಯದು ಏನಂತ ಕರಿತೀವಿ, ಪೌಷ್ಟಿಕಾಂಶ ಅಂತ ಹೇಳ್ತೀವಿ. ಅಂದರೆ ಒಂದು ಗರ್ಭಿಣಿ ಇದ್ದವಳು ದಿನಕ್ಕೆ 300-500 ಕ್ಯಾಲರೀಸ್ ಎಕ್ಸ್ಟ್ರಾ ಬೇಕಾಗುತ್ತೆ, ಅಥವಾ ಹೆಚ್ಚು ಕ್ಯಾಲರಿಗಳನ್ನು ಅವಶ್ಯಕತೆ ಇರುತ್ತೆ. ಯಾಕೆಂದರೆ ಅವಳು ಸೇವಿಸುವ ಆಹಾರ ಮಗುವಿನ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಅವಳು ಯಾವಾಗಲೂ ಸಮತೋಲನವಾದ ಆಹಾರವನ್ನು ಸೇವಿಸಬೇಕಾಗುತ್ತೆ. ಅಂದರೆ ಎಲ್ಲ ಬಗೆಯ ಧಾನ್ಯಗಳು, ತರಕಾರಿ ಮತ್ತು ಹೈನು ಇರುವಂತಹ ಇರುವಂಥ ಆಹಾರಗಳನ್ನು ಹೆಚ್ಚು ಸೇವಿಸಬೇಕಾಗುತ್ತೆ. ಸೊ ಹಾಗಾಗಿನೇ ಈ ಒಂದು ಅಪೌಷ್ಟಿಕಾಂಶಗಳಿರುವಂಥ ಆಹಾರ ಸೇವಿಸೋದ್ರಿಂದ ಮಗುವಿನಲ್ಲಿ ಯಾವುದೇ ರೀತಿಯ ಅಪೌಷ್ಟಿಕತೆಯಿಂದ ಬಳಲುವುದನ್ನು ತಡಿಬೋದು, ಮತ್ತು ಅದು ಬೆಳವಣಿಗೆಯನ್ನು ಸರಿಯಾದ ರೀತಿಯಲ್ಲಿ ಇರೋ ರೀತಿ ನೋಡ್ಕೋಬಹುದು. ಇನ್ನು ಎರಡನೇ ಅಂಶ ಅಂತಂದರೆ ದೈಹಿಕ ಚಟುವಟಿಕೆ. ಸೊ ದೈಹಿಕ ಚಟುವಟಿಕೆ ಇರಬೇಕೋ ಇಲ್ಲೋ ಒಂದು ಗರ್ಭಾವಸ್ಥೆಯಲ್ಲಿ ಅಂತ ಬಹಳಷ್ಟು ಸಲ ನಮಗೆ ಪ್ರಶ್ನೆ ಬರುತ್ತೆ. ಆದರೆ ಇರಲೇಬೇಕು. ಮಧ್ಯಮ ಪ್ರಮಾಣದ ದೈಹಿಕ ವ್ಯಾಯಾಮ ಏನಾಗುತ್ತೆ, ಮಗುವಿನ ಬೆಳವಣಿಗೆಯ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮವನ್ನು ಬೀರುವುದಿಲ್ಲ. ನಿಯಮಿತವಾದ ವ್ಯಾಯಾಮ ಏನು ಮಾಡುತ್ತೆ, ಉಸಿರಾಟ ಸುಗಮಗೊಳಿಸುತ್ತೆ, ಮಲಬದ್ಧತೆಯನ್ನು ದೂರ ಮಾಡುತ್ತೆ, ರಕ್ತ ಸಂಚಾರವನ್ನು ಸರಿಪಡಿಸುತ್ತೆ, ಮತ್ತು ಸ್ನಾಯುಗಳ ಚಲನೆಯನ್ನು ಮಾಡುತ್ತೆ. ಹಾಗಾಗಿ ಏನಾಗುತ್ತೆ, ಈ ಎಲ್ಲ ಅಂಶಗಳು ಮುಂದೆ ಜನನ ಪೂರ್ವ ಪರಿಸರಕ್ಕೆ ಸಹಾಯ ಮಾಡೋದಲ್ಲದೆ ಆ ಒಂದು ಹೆರಿಗೆ ಮತ್ತು ಹೆರಿಗೆಯನ್ನು ಸರಳ ಮತ್ತು ಸುರಕ್ಷಿತವಾಗಿರುವಂತೆ ನೋಡಿಕೊಳ್ಳುತ್ತೆ. ದ ಥರ್ಡ್ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ ಆಫ್ ಫ್ಯಾಕ್ಟರ್ಸ್ ಇನ್ಫ್ಲೂಯೆನ್ಸಿಂಗ್ ಪ್ರೀ ನ್ಯಾಚುರಲ್ ಡೆವಲಪ್ಮೆಂಟ್ ಇಸ್ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್. ಸೊ ಸಮ್ ಡಿಸೀಸಸ್ ಆರ್ ಟ್ರಾನ್ಸ್ಮಿಟೆಡ್ ಫ್ರಮ್ ಮದರ್ ಟು ದ ಚೈಲ್ಡ್. ಇನ್ ದ್ಯಾಟ್ ಫಾರ್ ಎಕ್ಸಾಂಪಲ್ ದ ಏಡ್ಸ್ ಆರ್ ಎಚ್ ಐ ವಿ ಇಸ್ ಒನ್ ಆಫ್ ದ ಸೀರಿಯಸ್ ಇಲ್ನೆಸ್ ವಿಚ್ ಟ್ರಾನ್ಸ್ಮಿಟ್ ಫ್ರಮ್ ಮದರ್ ಟು ದ infant or the unborn baby, because whatever the mother have, whatever the child get, it is through the mother only. If something happens or some infectious disease mother is suffering from, then it will have directly on the developing baby. It will leads to the neurological development or sometimes the defective brain development. Then another one is syphilis. It can cause problem in fetal development. And also gonorrhea and genital herpes also have harmful effect on the baby on the time of the delivery. If there is a infections related to genitals, then it will make infection or it will affect on the baby at the time of delivery. So murne amsha yenu antandre ee vandu murne amsha antandre laingika rogagalu. ಸೊ ತಾಯಿಗೆ ಏನಾದರೂ ಲೈಂಗಿಕ ರೋಗ ಇತ್ತು ಅಂದರೆ ಅದೇನಾಗುತ್ತೆ, ರಕ್ತದ ಮೂಲಕ ಮಗುವಿಗೆ ಹರಡುವಂಥ ಸಂಭವಗಳು ಇರುತ್ತೆ. ಉದಾಹರಣೆಗೆ ಎಚ್ ಐ ವಿ ಏಡ್ಸ್ ಅಂತ ಲೈಂಗಿಕ ರೋಗಗಳಿರ್ಬೋದು, ಅಥವಾ ಸೆಫ್ಲಿಸ್ ಮತ್ತು ಗೊನೋರಿಯಾ ಅಂಥ ರೋಗಗಳು ಏನು ಮಾಡುತ್ತೆ, ಮಗುವಿನ ಬೆಳವಣಿಗೆಯನ್ನು ನ್ಯೂನತೆ ಉಂಟು ಮಾಡ್ತದೆ. ಆಮೇಲೆ ಕೆಲವೊಮ್ಮೆ ಹೆರಿಗೆ ಸಮಯದಲ್ಲಿ ಈ ರೀತಿ ಲೈಂಗಿಕ ರೋಗಗಳಿದ್ದರೆ ಅದು ಮಗುವಿಗೆ ಆ ಒಂದು ಇನ್ಫೆಕ್ಷನ್ ಅಥವಾ ಆ ಒಂದು ಸೋಂಕು ಮಗುವಿಗೆ ಬರುವಂತಹ ಸಂಭವಗಳಿರೋದ್ರಿಂದ ಆ ಮಗುವಿನ ಮೇಲೆ ಇದು ದುಷ್ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ಬೋದು. ನಾಲ್ಕನೇ ಒಂದು ಅಂಶ ಅಂತಂದರೆ ತಾಯಿಯ ವಯಸ್ಸು, ಮೆಟರ್ನಲ್ ಏಜ್. ಸೊ ಯೂಶಲಿ ನಮಗೆ ಗೊತ್ತಿದ್ದಂಗೆ ಯಾವಾಗಲೂ ಈಗ ಹಿಂದಿನ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ಈಗ ಏನಾಗ್ತಾ ಇದೆ, ಮಕ್ಕಳನ್ನು ಪಡೆಯುವಂಥ ಅಥವಾ ಮಕ್ಕಳು ಆಗಬೇಕು ಅನ್ನೋ ಒಂದು ಏಜ್ ಒಂದು ಏಜ್ ಏನಿದೆ ಅಲ್ಲ ಅದು ತುಂಬಾ ಮುಂದೆ ಹೋಗ್ತಾ ಇದೆ. ಯಾಕೆ ಅಂದರೆ ಒಂದು ಶೈಕ್ಷಣಿಕ ದೃಷ್ಟಿಯಿಂದ ಇರ್ಬೋದು ಅಥವಾ ಅವರು ಒಂದು ಔದ್ಯೋಗಿಕ ಬೆಳವಣಿಗೆ ಇರ್ಬೋದು, ಏನೇ ಒಂದು ರೀಸನ್ನಿಂದ ಏನಾಗ್ತಾ ಇದೆ, ಬಹಳ ಮುಂದಕ್ಕೆ ಆಗ್ತಾ ಇದ್ದಾರೆ ಮಗುದ ಒಂದು ಪ್ಲಾನಿಂಗನ್ನು. ಸೊ ಹಾಗಾಗಿ ಏನಾಗ್ತಾ ಇದೆ, ಯೂಶಲಿ ಪ್ರೆಗ್ನೆಂಟ್ ವುಮೆನ್ ಅಥವಾ ಏನು ಹೆಣ್ಮಕ್ಕಳು ಗರ್ಭಾವಸ್ಥೆ ತಲುಪಿದಾಗ ಅವರ ವಯಸ್ಸು ತುಂಬಾ ಆಗಿತ್ತು ಅಂದಾಗ ಅವರಿಗೆ ಬೇರೆ ಬೇರೆ ಕಾಯಿಲೆಗಳಿಂದ
ತುತ್ತಾಗುವಂಥ ಸಂಭವ ಇರುತ್ತೆ. ಅಂದರೆ ಈಗ ಇಲ್ಲಿ ನಾವು ಒಂದಿಷ್ಟು ಎಕ್ಸಾಂಪಲ್ಸ್ ತೊಗೊಂಡ್ರೆ ಡಯಾಬಿಟಿಸ್ ಆಗಿರ್ಬೋದು, ಹೈ ಬ್ಲಡ್ ಪ್ರೆಷರ್ ಆಗ್ಬೋದು, ಅಥವಾ ಸಿವಿಯರ್ ಬ್ಲೀಡ್, ಹೆಚ್ಚಿನ ರಕ್ತಪಾತ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅಂದರೆ ತಾಯಿಯ ಒಂದು ವಯಸ್ಸು ಏನಿದೆಯಲ್ಲ ಅದು 35 ವಯಸ್ಸಿನ ಮೊದಲು ಒಳಗೆ ಇರಬೇಕು. ಇನ್ ಕೇಸ್ ತಾಯಿ 35 ವರ್ಷ ನಂತರ ಗರ್ಭ ಧರಿಸಿದ್ರೆ ಹುಟ್ಟಲಿರುವ ಮಗುವಿಗೆ ಏನಾಗುತ್ತೆ ಅಂದರೆ ಬೆಳವಣಿಗೆಯು ಸರಿಯಾಗಿ ಆಗೋದಿಲ್ಲ. ಸರಿಯಾಗಿ ಆಗೋದಿಲ್ಲ ಅಂತಂದರೆ ಈಗ ಆಲ್ರೆಡಿ ನೋಡಿದಂಗೆ ಅವು ಯಾವುದಾದ್ರೂ ಒಂದು ರಕ್ತದೊತ್ತಡ ಇರ್ಬೋದು, ಡಯಾಬಿಟಿಸ್ ಅಥವಾ ರಕ್ತಸ್ರಾವ ತೊಂದರೆಗಳು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಅಥವಾ ಮಗು ಅಕ್ಪಕ್ವ ಜನರಿಂದ ಕೂಡಿರ್ಬೋದು, ಅಥವಾ ಕಡಿಮೆ ತೂಕವುಳ್ಳುವಂಥ ಮಗು ಜನಿಸ್ಬೋದು. ಹಾಗಾಗಿ ಯಾವುದೇ ರೀತಿಯ ದೈಹಿಕ ಮತ್ತು ಬೆಳವಣಿಗೆ ಮತ್ತು ಮಾನಸಿಕ ಬೆಳವಣಿಗೆಯನ್ನು ತೆಗೆದುಕೊಂಡ್ರೆ ತಾಯಿಯ ವಯಸ್ಸು ತುಂಬ ಜಾಸ್ತಿ ಆಗಿತ್ತು ಅಂದರೆ 35-40 ವರ್ಷ ನಂತರ ಅವಳು ತಾಯಿ ಆಗಿದ್ರೆ ಏನಾಗುತ್ತೆ, ಆ ಒಂದು ದೈಹಿಕ ಮಾನಸಿಕ ವಿಕಾಸ ಸರಿಯಾದ ರೀತಿಯಲ್ಲಿ ಆಗಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಅದು ಬಹಳ ದುಷ್ಪರಿಣಾಮವನ್ನು ಬೀರುತ್ತೆ. ಅದೇ ರೀತಿ ತಾಯಿ ವಯಸ್ಸು ತುಂಬಾ ಚಿಕ್ಕದಾಗಿದ್ರು ದುಷ್ಪರಿಣಾಮ ಬೀಳುತ್ತೆ. ಅಂದ್ರೆ ತಾಯಿ ತಾರುಣ್ಯವಧಿಯಲ್ಲಿ ಇದ್ದಾಗನೇ ಗರ್ಭ ಧರಿಸಿದ್ರು ಸಹ ತೊಂದರೆಗಳು ಆಗುವಂತ ಚಾನ್ಸಸ್ ಇರುತ್ತೆ. ಸೊ ದ ಫೋರ್ತ್ ಪಾಯಿಂಟ್ ಇಸ್ ಮ್ಯಾಟರ್ನಲ್ ಏಜ್. ವುಮೆನ್ ಟುಡೇ ಟಿಪಿಕಲಿ ಸ್ಟಾರ್ಟ್ ಹ್ಯಾವಿಂಗ್ ಚಿಲ್ಡ್ರನ್ ಲೇಟರ್ ಇನ್ ಲೈಫ್ ದೆನ್ ವಾಸ್ ಟ್ರೂ 15-20 ಇಯರ್ಸ್ ಎಗೋ. ಸೊ ಅರ್ಲಿಯರ್ ಡ್ಯೂರಿಂಗ್ ದ ಅಡಲ್ಟ್ಹುಡ್ ಮೋಸ್ಟ್ ಆಫ್ ದ ಚಿಲ್ಡ್ರನ್ ವುಮೆನ್ಸ್ ಹ್ಯಾವ್ ವಾಂಟೆಡ್ ದ ಚಿಲ್ಡ್ರನ್, ಬಟ್ ನೌ ಡೇಸ್ ಬಿಕಾಸ್ ಆಫ್ ಪ್ರೊಫೆಷನಲ್ ಡೆವಲಪ್ಮೆಂಟ್, ಬಿಕಾಸ್ ಆಫ್ ಸಮ್ ಎಜುಕೇಷನಲ್ ರೀಸನ್ಸ್, ದಟ್ ವಾಟ್ ಈಸ್ ದಟ್ ದ ಟೈಮ್ ಆಫ್ ದ ಚೈಲ್ಡ್ ಬರ್ತ್ ವಿಲ್ ಬಿ ಪೋಸ್ಟ್ಪೋನ್. ಸೊ ಇಫ್ ದ ವುಮೆನ್ ಹ್ಯಾವ್ ಬಿಕಮ್ ಪ್ರೆಗ್ನೆಂಟ್ ಆಫ್ಟರ್ 35 ಇಯರ್ಸ್, ದೇರ್ ಈಸ್ ಅ ಕಾಂಪ್ಲಿಕೇಶನ್ಸ್ ಡ್ಯೂ ಟು ಡಯಾಬಿಟಿಸ್, ಹೈ ಬ್ಲಡ್ ಪ್ರೆಷರ್ ಆರ್ ಸಿವಿಯರ್ ಬ್ಲೀಡಿಂಗ್. ಮೋಸ್ಟ್ ಇನ್ ಸಚ್ ಕೇಸಸ್ ದ ಇನ್ಫ್ಯಾಂಟ್ಸ್ may have hinder the or it will negatively affect on the development of physical and psychological development of the infant, and sometimes it may help, it may leads to the premature delivery or with some developmental irregularities. So for this reason the woman after 35 years are not advisable, especially after 40 years is not advisable to have a children. If it is there, the some type of screening or sometimes of prenatal assessment should be done to see the health of the or the development of the child. Most risk of to the infant health aren't such a greater than for babies born to younger mother. Means if the lady is pregnant during her adulthood, there is a complications are less in comparison to the her middle age. So other maternal illness, apart from this already whatever we have seen, the other maternal illness such as thyroid deficiency, which can affect children's future cognitive development. As we know, thyroid will help in the development of brain. So if there is a deficiency in thyroid during the pregnancy, it will affect the children's cognitive development. And other than this, the rubella or German measles, if contracted by woman before her 11th week of pregnancy, it is almost certain to cause illness, that is deafness or heart defect in the baby. If some infectious disease are there in the second stage of prenatal development, when the important organs are forming, it will affect on the baby. So, for example, heart and sometimes the sense organs development. ಸೊ ಇದಲ್ಲದೆ ಇನ್ನೊಂದಿಷ್ಟು ತಾಯಿಗೆ ಇರುವಂತಹ ಅನಾರೋಗ್ಯಗಳು ಮಗುವಿನ ಮೇಲೆ ಪ್ರಭಾವ ಹೆಂಗ್ ಬೀರುತ್ತೆ ಅಂದ್ರೆ, ಒಂದು ಥೈರಾಯ್ಡ್ ಕೊರತೆ ಇರುವಂಥದ್ದು. ಥೈರಾಯ್ಡ್ ಏನಿದೆ, ಮಗುವಿನ ಬೌದ್ಧಿಕ ಬೆಳವಣಿಗೆ ಅಥವಾ ಮೆದುಳಿನ ಬೆಳವಣಿಗೆ, ಬೌದ್ಧಿಕ ಚಟುವಟಿಕೆಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಈ ಥೈರಾಯ್ಡ್ ಏನಾದ್ರು ಕೊರತೆ ಅನುಭವಿಸ್ತಾ ಇದ್ಲು ತಾಯಿ ಅಂದ್ರೆ, ಮಗುವಿನ ಬೌದ್ಧಿಕ ಬೆಳವಣಿಗೆ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ. ಅದಲ್ಲದೆ ರುಬೆಲ್ಲ ಅನ್ನುವಂಥ ಒಂದು ಸೋಂಕು ಇರುವಂತ ಒಂದು ರೋಗ, ಅದು ಏನ್ ಮಾಡುತ್ತೆ, ಅವಳು ಗರ್ಭಿಣಿಯಾದಾಗ 11ನೇ ವಾರದಲ್ಲಿ ಏನಾದರೂ ಅದರಿಂದ ಅವಳಿಗೆ ಆ ಸೋಂಕು ಉಂಟಾದರೆ ಆ ಮಗುವಿನಲ್ಲಿ ಕಿವುಡುತನ ಉಂಟಾಗ್ಬೋದು, ಅಥವಾ ಏನಾದರೂ ಹೃದಯ ಸಂಬಂಧಿ ತೊಂದರೆಗಳು ಇರ್ಬೋದು. ಯಾಕೆ ಅಂತಂದರೆ ಇಲ್ಲಿ ಇವೆಲ್ಲ ಪ್ರಮುಖ ಅಂಗಾಂಗಗಳ ರೂಪುಗೊಳ್ಳುವಿಕೆ ನಡೆಯೋದ್ರಿಂದ ಅದು ಅದರ ಮಗುವಿನ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ದೆನ್ ಇನ್ಫೆಕ್ಷನ್ ಕಾಲ್ಡ್ ಪ್ಲಾಸ್ಮೋಸಿಸ್ ಇನ್ ಅ ಪ್ರೆಗ್ನೆಂಟ್ ವುಮೆನ್ ಕಾಸ್ ಬ್ರೈನ್ ಡ್ಯಾಮೇಜ್, ಸಿವಿಯರ್ಲಿ ಇಂಪೇರ್ಡ್ ಐಸೈಟ್ ಆರ್ ಬ್ಲೈಂಡ್ನೆಸ್, ಸೀಸರ್ಸ್ ಆ್ಯಂಡ್ ಆರ್ ಮಿಸ್ ಕ್ಯಾರೇಜಸ್, ಸ್ಟಿಲ್ ಬರ್ತ್ ಆರ್ ಡೆತ್ ಆಫ್ ದ ಬೇಬಿ.
and herpes results in infection of baby during birth, miscarriages, low birth weight, malformation, and mental retardation. So other than these two, toxoplasmosis and herpes also help cause the brain damage, and sometimes it affects on the eyesight development, blindness, and sometimes the miscarriages or stillbirth of the baby. So all this have to taken care during the pregnancy to see whether there is no such serious effect from this type of infectious disease. Maternal stress and depression. So another important factors which influence on prenatal development is maternal stress. So stress is common during pregnancy because of some of the important glandular disturbance or glandular changes is happening in the woman's body. Because of this, stress is common, but sometimes high level of stress can cause complications including premature baby or low birth weight baby. When mother is under stress, physiological changes occur in the body that could harm the developing fetus. A stressed mother is more likely to engage in behavior that could be negatively affect the fetus, such as smoking, drug use, alcohol abuse. Prenatal depression is often caused by stress and worry. Nowadays, because of stressful life during the pregnancy, most of the women experience stress. That is due to the development of the baby, or sometimes due to the responsibility of the baby, whatever the causes may be. Most of the time women are experiencing stress comparing to the earlier years. So when she is under stress, certain physiological changes occur in the body that will harm the developing fetus. Sometimes because of this stress, she may engage in certain negative behavior such as smoking, drug or alcohol. So all these will make disturbance in the development of the baby. Stress-related hormones may cause these complications by affecting woman's immune system, resulting in an infection and premature birth. If stress is too much or level of stress is high, then these may cause complications in woman's immune system. So when she's immune system is not good, she may get infection very easily, and this will help in turn affect the fetus development. ಸೊ ದ ಇನ್ನು ಮುಂದಿನ ಒಂದು ಪ್ರಭಾವ ಬೀರೋ ಅಂಶ ಯಾವುದು ಅಂತಂದ್ರೆ ತಾಯಿ ಅನುಭವಿಸ್ತಾ ಇರುವಂತ ಆತಂಕ ಮತ್ತು ಖಿನ್ನತೆ ಅಂತ ಹೇಳ್ತೀವಿ. ಸೊ ಬಹಳ ಸಲ ಏನಾಗುತ್ತೆ, ಗರ್ಭಧಾರಣೆಯ ಸಮಯದಲ್ಲಿ, ಗರ್ಭಾವಸ್ಥೆಯಲ್ಲಿ ತಾಯಿ ಒಂದು ಆತಂಕದಿಂದ ಹೆಚ್ಚು ಅನುಭವಿಸ್ತಾಳೆ. ಸೊ ಅದು ಒಂದು ಕಾಂಪ್ಲಿಕೇಶನ್ಸ್, ಅದು ಆ ಒಂದು ಏನಾಗುತ್ತೆ, ಆ ಒಂದು ಸ್ಟ್ರೆಸ್ಸು ಅವಳ ಬೆಳೆಯುವಂತ ಮಗುವಿನ ಮೇಲೆ ಬಹಳ ರೀತಿ ಅಡ್ಡ ಪರಿಣಾಮವನ್ನು ಬೀರುತ್ತೆ. ಸೊ ಹಾಗಾಗಿ ಅವಳೇನಾದರೂ ಆತಂಕದಲ್ಲಿದ್ದರೆ ದೇಹದಲ್ಲಿ ಒಂದಿಷ್ಟು ಜೈವರಾಸಾಯನಿಕ ಬದಲಾವಣೆಗಳಾಗುತ್ತೆ. ಇದು ಆ ಬದಲಾವಣೆ ಏನು ಮಾಡುತ್ತೆ, ಬೆಳೆಯುವ ಮಗುವಿನ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಸೊ ಮತ್ತು ಇನ್ನೊಂದು ಕೆಲವು ಸಂದರ್ಭಗಳಲ್ಲಿ ಅವಳಲ್ಲಿರುವಂಥ ಸ್ಟ್ರೆಸ್ ಅಥವಾ ಆತಂಕವನ್ನು ಕಡಿಮೆ ಮಾಡೋಕ್ಕೋಸ್ಕರ ಅವಳೇನು ಮಾಡ್ತಾಳೆ, ಕೆಲವೊಂದು ಚಟುವಟಿಕೆಗಳಲ್ಲಿ ತೊಡಗ್ತಾಳೆ. ಅದು ಧೂಮಪಾನ ಮಾಡೋದಿರ್ಬೋದು, ಅಥವಾ ಡ್ರಗ್ ತಗೊಳ್ಳೋದಿರ್ಬೋದು, ಅಥವಾ ಮಾದಕ ವಸ್ತುಗಳ ಸೇವನೆ ಇರ್ಬೋದು. ಸೊ ಇದು ಏನು ಮಾಡುತ್ತೆ, ಆ ಒಂದು ಮಗುವಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದು ತುಂಬಾನೇ ಸ್ಟ್ರೆಸ್ಸಲ್ಲಿ ಇತ್ತು ಅಥವಾ ಆತಂಕ ಜಾಸ್ತಿನೇ ಇದ್ರೆ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿನೂ ಕಡಿಮೆ ಆಗುತ್ತೆ. ಇದರಿಂದ ಅವಳು ಬೇಗನೆ ಸೋಂಕಿಗೆ ಒಳಗೋಗುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಸಮಟೈಮ್ಸ್ ದ ಡಿಪ್ರೆಷನ್ ದಟ್ ಕ್ಯಾನ್ ಆಕರ್ ಬಿಫೋರ್, ಡ್ಯೂರಿಂಗ್ ಆರ್ ಆಫ್ಟರ್ ಪ್ರೆಗ್ನೆನ್ಸಿ. One in women, 7 women is treated for depression sometimes between the year before pregnancy and year after pregnancy. As we know, because of some of the glandular imbalance or physiological changes happening in the woman during pregnancy, she experiences stress and depression. So this will be there before, during and after pregnancy. So some women experience depression previously or more likely to have depression during pregnancy. If women have depression before the conception, she may have experienced this type of depression during the prenatal development also. The consequences of depression includes the babies being born premature, having low birth weight, being more irritable, less active, less attentive, and having fewer
facial expressions. If the depression is there, or if the woman experienced depression during the prenatal development, then the baby may born premature, or it may have low birth weight, or the behavior may be more irritable, less active, less attentive, and have fewer facial expressions. ಈ ಒಂದು ಜನನ ಪೂರ್ವ ಅವಧಿಯಲ್ಲಿ ಒಂದೊಂದು ಸತಿ ಏನಾಗುತ್ತೆ, ತಾಯಿಗೆ ಇರುವಂತ ಆತಂಕ ಮತ್ತು ಖಿನ್ನತೆ ಏನ್ ಮಾಡುತ್ತೆ, ಮಗುವಿನ ಮೇಲೆ ಪ್ರಭಾವ ಬೀರುತ್ತೆ. ಸೊ ಈ ಯಾಕೆ ಅಂತಂದ್ರೆ, ಖಿನ್ನತೆ ಅಥವಾ ಆತಂಕ ಅನ್ನೋದೇನಿದೆ ಅಲ್ಲ, ಆ ಒಂದು ಜನನ ಪೂರ್ವದಲ್ಲಿ ಅಥವಾ ಗರ್ಭಾವಸ್ಥೆಯಲ್ಲಿ ಇದ್ದಾಗ ಒಂದೊಂದು ಸತಿ ಸ್ವಲ್ಪ ಮಟ್ಟಿನ ಇರೋದು ಸಾಮಾನ್ಯವಾಗಿದೆ. ಯಾಕೆಂದ್ರೆ ಜೈವಿಕ ಬದಲಾವಣೆಗಳು ಆಗ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿನ ಈ ಒಂದು ಆತಂಕದ ಮಟ್ಟ ಹೆಚ್ಚಾಗಿರುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಅದು ತುಂಬಾನೇ ಜಾಸ್ತಿ ಆಗಿದ್ರೆ ಏನಾಗುತ್ತೆ, ಅವಳ ಒಂದು ಮಗುವಿನ ಬೆಳವಣಿಗೆ ಮೇಲೆ ದುಷ್ಪರಿಣಾಮವನ್ನೇ ಬೀರುತ್ತೆ. ಸೊ ಈ ಒಂದು ಆಂಗ್ಸೈಟಿ ಲೆವೆಲ್ ಜಾಸ್ತಿ ಆಗಿತ್ತು, ಸ್ಟ್ರೆಸ್ ಲೆವೆಲ್ ಅಂದ್ರೆ, ಅವಾಗ ಏನಾಗುತ್ತೆ, ಅದು ತುಂಬಾನೇ ದಿನ ಹಾಗೆ ಇದ್ರೆ ಅದು ಡಿಪ್ರೆಷನ್ ಅಥವಾ ಖಿನ್ನತೆಯಾಗಿ ಮುಂದುವರಿಯುವಂತಹ ಸಂಭವಗಳಿರುತ್ತೆ. ಆ ಖಿನ್ನತೆ ಇದ್ದಾಗ ಏನಾಗುತ್ತೆ, ತಾಯಿ ಖಿನ್ನತೆ ಅನುಭವಿಸ್ತಾ ಇದ್ರೆ ಹುಟ್ಟುವ ಮಗು ಅಪಕ್ವವಾಗಿ ಹುಟ್ಟಬಹುದು, ಅಥವಾ ಕಡಿಮೆ ತೂಕದಿಂದ ಹುಟ್ಟಬಹುದು, ಅಥವಾ ಮಗು ತುಂಬಾನೇ ಕಿರಿಕಿರಿ ಅನುಭವಿಸ್ತಾ ಇರ್ಬೋದು, ಅಥವಾ ಹೊರಗಡೆ ಪರಿಸರಕ್ಕೆ ಅಥವಾ ಜನನ ಪೂರ್ವ ಪರಿಸರದಲ್ಲಿ ಇದ್ದಾಗ ಅದು ಕಡಿಮೆ ಚಟುವಟಿಕೆಗಿಂತ ಕೂಡಿರ್ಬೋದು. ಹಾಗಾಗಿ ಏನಾಗುತ್ತೆ, ಖಿನ್ನತೆಯನ್ನು ಇದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಒಂದು ಔಷಧಿ ಅದು ವೈದ್ಯಕೀಯ ಸಲಹೆ ಪಡೆದು ಆ ಖಿನ್ನತೆಯನ್ನು ಕಡಿಮೆ ಮಾಡಕ್ಕೆ ನೋಡ್ಬೇಕಾಗುತ್ತೆ. ಖಿನ್ನತೆ ಮೊದ್ಲೇನಾದ್ರೂ ಅನುಭವಿಸ್ತಾ ಇದ್ಲು ತಾಯಿ ಅಂದ್ರೆ, ಇವಳು ಗರ್ಭ ಧರಿಸೋಕ್ಕಿಂತ ಮೊದ್ಲಿನ ವಯಸ್ಸಲ್ಲಿ, ತಾರುಣ್ಯಾವಧಿ ಇರ್ಬೋದು ಅಥವಾ ಅವಳು ವಯಸ್ಕ ಅವಧಿಯಲ್ಲಿ ಮೊದ್ಲೇ ಏನಾರ ಖಿನ್ನತೆ ಅನುಭವಿಸ್ತಾ ಇದ್ರೆ, ಅಂತ ಹೆಣ್ಮಕ್ಳಿಗೆ ಅವರು ಗರ್ಭಾವಸ್ಥೆಗೆ ಬಂದಾಗ ಖಿನ್ನತೆಗೆ ಇರೋದು ಸಾಮಾನ್ಯವಾಗಿದೆ. ಸೊ ಹಾಗಾಗಿ ಖಿನ್ನತೆ ಇದ್ರೆ ಮಗುವಿನ ಬೆಳವಣಿಗೆಯ ಮೇಲೆ ಒಂದು ಋಣಾತ್ಮಕವಾಗಿ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ದೆನ್ ದ ಡ್ರಗ್ ಇಂಟೇಕ್, ಎವ್ರಿ ಇಂಟೇಕ್ ಬೈ ಎ ಪ್ರೆಗ್ನೆಂಟ್ ವುಮೆನ್ ಮೇಕ್ ಇಟ್ಸ್ ವೇ ಟು ದ ಯೂಟ್ರಸ್. ಸೊ ವಾಟ್ ಎವರ್ ದ ವುಮೆನ್ ಕನ್ಸ್ಯೂಮ್ ವಿಲ್ ಹ್ಯಾವ್ ಡೈರೆಕ್ಟ್ ಎಫೆಕ್ಟ್ ಆನ್ ದ ಬೇಬಿ. ಇಟ್ ಮೇ ಬಿ ಡ್ರಗ್, ಆಲ್ಕೋಹಾಲ್ ಆರ್ ನಿಕೋಟಿನ್ ಆರ್ ಕೆಫೈನ್ ಆರ್ ಸರ್ಟನ್ ಇಲ್ಲೀಗಲ್ ಡ್ರಗ್ಸ್ ಸಚ್ ಆಸ್ ಮೆರಿಂಜಲೋ, ಒಪಿಯೇಟ್ ಅಂಡ್ ಕೊಕೇನ್ ಹ್ಯಾವ್ ಅ ನೆಗೆಟಿವ್ ಇಂಪ್ಯಾಕ್ಟ್ ಆನ್ ದ ಗ್ರೋವಿಂಗ್ ಫೀಟಸ್. ಸೊ ಥ್ರೂ ದ ಅಂಬಲಿಕಲ್ ಕ್ಲಾಡ್ ಆ್ಯಂಡ್ ಪ್ಲಾಸೆಂಟಾ, ವಾಟ್ ಎವರ್ ದ ಮದರ್ ಟೇಕ್ಸ್, ಇಟ್ ವಿಲ್ ಗೋಸ್ ಡೈರೆಕ್ಟ್ಲಿ ಟು ದ ಚೈಲ್ಡ್ ಆರ್ ದ ಬೇಬಿ ಬಿಕಾಸ್ ಆಫ್ ದಿಸ್. So if she takes certain drugs, all these example here, alcohol or nicotine or caffeine, it will have directly on the development of the fetus. So ತಾಯಿ ತೆಗೆದುಕೊಳ್ಳುವಂತ ಕೆಲವೊಂದು ಔಷಧಿಗಳಿರ್ಬೋದು ಅಥವಾ ಕೆಲವೊಂದು ಮಾದಕ ವಸ್ತುಗಳೇನಿದೆ, ಅದು ಹುಟ್ಟುವ ಮಗುವಿನ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರುತ್ತೆ. ಯಾಕೆ ಅಂದ್ರೆ, ತಾಯಿ ಏನು ಸೇವಿಸಿದ್ರು ಅದು ನೇರವಾಗಿ ಮಗುವಿಗೆ ಗರ್ಭಕೋಶದಲ್ಲಿ ತಲುಪೋದ್ರಿಂದ, ಅದು ಏನು ಹೊಕ್ಕುಳು ಬಳ್ಳಿಯಿಂದ ಮಗುವಿಗೆ ಸಿಗುವುದರಿಂದ, ಈ ಅವಳು ತೆಗೆದುಕೊಳ್ಳುವಂತ ಪ್ರತಿಯೊಂದು ಮಾದಕ ವಸ್ತು ಇರ್ಬೋದು ಅಥವಾ ಸರಾಯಿ ಇರ್ಬೋದು ಅಥವಾ ಯಾವುದೇ ರೀತಿಯ ಔಷಧಿ ಇರ್ಬೋದು, ಅದು ಏನ್ ಮಾಡುತ್ತೆ, ಬೆಳೀತಾ ಇರುವ ಮಗುವಿನ ಮೇಲೆ ತುಂಬಾನೇ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಯಾವುದೇ ಒಂದು ಸಲಹೆ ಇಲ್ದೇನೆ ಅಥವಾ ಆದಷ್ಟು ಈ ತರ ಇರುವಂತ ಒಂದು ವಸ್ತುಗಳ ಸೇವನೆಯನ್ನ ಆ ಒಂದು ಜನನ ಪೂರ್ವ ಅವಧಿಯಲ್ಲಿ ಅಥವಾ ಗರ್ಭಾವಸ್ಥೆಯಲ್ಲಿ ಮಾಡಬಾರದು. ನಾವು ವಿಲ್ ಸಿ ದ ಮೆಟರ್ನಲ್ ಫ್ಯಾಕ್ಟರ್ಸ್. ಆಸ್ ಯು ನೋ, ಮೆಟರ್ನಲ್ ಫ್ಯಾಕ್ಟರ್ಸ್ ಆರ್ ಇಂಪಾರ್ಟೆಂಟ್ ಫಾರ್ ದ ಡೆವಲಪ್ಮೆಂಟ್ ಆಫ್ ದ ಬೇಬಿ ಡೈರೆಕ್ಟ್ಲಿ, ಬಟ್ ಇಂಡೈರೆಕ್ಟ್ಲಿ ಮೆಟರ್ನಲ್ ಫ್ಯಾಕ್ಟರ್ಸ್ ಆಲ್ಸೋ ಸಮಟೈಮ್ಸ್ ಹ್ಯಾವ್ ಎಫೆಕ್ಟ್ ಆನ್ ದ ಪ್ರೀ ನ್ಯಾಟ್ರಲ್ ಡೆವಲಪ್ಮೆಂಟ್. ದೀಸ್ ವಿಲ್ ಬಿ ಕಾಸ್ಡ್ ಬೈ ಎನ್ವೈರನ್ಮೆಂಟಲಿ ಡಿಫೆಕ್ಟ್ಸ್, ಆರ್ ದೀಸ್ ವಿಲ್ ಬಿ ಎನ್ವೈರನ್ಮೆಂಟಲಿ ಕಾಸ್ಡ್ ಡಿಫೆಕ್ಟ್ಸ್ ಇನ್ ದ ಎನ್ವೈರನ್ಮೆಂಟಲಿ ಕಾಸ್ಡ್ ಡಿಫೆಕ್ಟ್ಸ್. ಸೊ ಇಫ್ ಎಕ್ಸಾಂಪಲ್, ಅ ಮ್ಯಾನ್ಸ್ ಎಕ್ಸ್ಪೋಸರ್ ಟು ಮೆರಿಂಜಲ್ ಆರ್ ತಬ್ಯಾಕೋ ಸ್ಮೋಕ್ ಲೀಡ್ ಲಾರ್ಜ್ ಅಮೌಂಟ್ ಆಫ್ ಆಲ್ಕೋಹಾಲ್ ಆರ್ ರೇಡಿಯೇಷನ್ ಡಿಎಸ್ ಆರ್ ಸರ್ಟನ್ ಪೆಸ್ಟಿಸೈಡ್ಸ್ ಮೇ ರಿಸಲ್ಟ್ ಇನ್ ಅಬ್ನಾರ್ಮಲ್ ಸ್ಪರ್ಮ್. ಇಫ್ ಅ ಮ್ಯಾನ್ ಯೂಸಸ್ ಅ ಕೊಕೈನ್ ಕ್ಯಾನ್ ಕಾಸ್ ಬರ್ತ್ ಡಿಫೆಕ್ಟ್ ಇನ್ ಹಿಸ್ ಚಿಲ್ಡ್ರನ್. ಸೊ ಕೊಕೈನ್ ಸೀಮ್ಸ್ ಟು ಅಟ್ಯಾಚ್ ಇಟ್ ಸೆಲ್ಫ್ ಟು ಹಿಸ್ ಸ್ಪರ್ಮ್ ಅಂಡ್ ದಿಸ್ ಕೊಕೈನ್ ಬಿಯರಿಂಗ್ ಸ್ಪರ್ಮ್ ದೆನ್ ಎಂಟರ್ಸ್ ದ ಓವಮ್ ಅಟ್ ಕನ್ಸೆಪ್ಷನ್. ಸೊ ಈ ಒಂದು ಇಷ್ಟೊತ್ತು ನಾವು ನೋಡಿದ್ದೇನು, ತಾಯಿಯಿಂದ ಬರುವಂತ ತಾಯಿಯ ನಿಂದ ಏನೇನು ಆಗುತ್ತೆ ಬದಲಾವಣೆ, ಅಥವಾ ತಾಯಿ ಸೇವಿಸುವಂತ ಆಹಾರ, ತಾಯಿಗೆ ಇರುವಂತ ಅನಾರೋಗ್ಯ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಕೆಲವು ಅಂಶಗಳು ಹೇಗೆ ಅಡ್ಡ ಪರಿಣಾಮ ಬೀರುತ್ತೆ ಅಂತ ನೋಡಿದ್ವಿ. ಈಗ ತಂದೆಯಿಂದನೂ ಒಂದಿಷ್ಟು ಪರಿಣಾಮಗಳು, ತಂದೆ ಕಡೆಯಿಂದನೂ ಒಂದಿಷ್ಟು ಪರಿಸರದ
ಪರಿಣಾಮಗಳು ಮಗುವಿನ ಮೇಲೆ ಮಗುವಿನ ಹುಟ್ಟುವ ಮಗುವಿನ ಮೇಲೆ ಬೀರುವಂತ ಸಂಭವ ಇರುತ್ತೆ. ಏನು ಅಂತಂದ್ರೆ, ಈ ತಂದೆ ಏನಾದ್ರೂ ಹೆಚ್ಚಿಗೆ ಮಾದಕ ವಸ್ತುಗಳ ಸೇವನೆ ಮಾಡ್ತಾ ಇದ್ರೆ ಶುಕ್ಲಾಣು ಏನು ಸರಿಯಾದ ಉತ್ಪತ್ತಿ ಆಗೋದಿಲ್ಲ, ಅಥವಾ ಅವರು ಏನಾದ್ರೂ ಈ ಒಂದು ಮಾದಕ ವಸ್ತುಗಳ ಸೇವನೆ ಹೆಚ್ಚಾಗಿ ಮಾಡ್ತಾ ಇರೋದ್ರಿಂದ ಹುಟ್ಟುವ ಮಗು ಅಂಗವೈಫಲ್ಯದಿಂದನು ಹುಟ್ಟುವಂತ ಸಂಭವ ಇರುತ್ತೆ. ಅದೇ ತಂದೆಯಾದವನು ಎಲ್ಲಾದ್ರೂ ತುಂಬಾನೇ ಈ ಒಂದು ಲೆಡ್ ಅಂತ ಏನ್ ಕೇಳ್ತೀವಲ್ಲ ಅಂತೀವಲ್ಲ, ಸೊ ಅಂತ ಒಂದು ಇರುವಂತ ಫ್ಯಾಕ್ಟ್ರಿಗಳಲ್ಲಿ ಅಥವಾ ಎಲ್ಲಾದ್ರೂ ಒಂದು ರಾಸಾಯನಿಕ ವಸ್ತುಗಳು ಉತ್ಪತ್ತಿ ಮಾಡುವಂತ ಒಂದು ಕೆಮಿಕಲ್ ಇರುವಂತ ಅದರಲ್ಲಿ ಕೆಲಸ ಮಾಡ್ತಾ ಇದ್ರೆ ಅದು ಅವನ ಆ ಒಂದು ಅಂಶ ಏನಿರುತ್ತಲ್ಲ, ಆ ಒಂದು ಅಂಶ ಇರೋ ಲೆಡ್ ಅಲ್ಲಿ ಅಥವಾ ಆ ಒಂದು ರಾಸಾಯನಿಕ ವಸ್ತುವಲ್ಲಿ ಇರೋ ಅಂಶ ಇಂಡೈರೆಕ್ಟ್ಲಿ ಮಗುವಿನ ಬೆಳವಣಿಗೆ ಮೇಲೆ ಪರಿಣಾಮ ಬೀರಬಹುದು ಅಂತ ಸ್ಟಡೀಸ್ಗಳು ಆಗಿರುವಂತಹ ಅಧ್ಯಯನಗಳು ತಿಳಿಸುತ್ತವೆ. ಸೊ ಅದಲ್ಲದೆ ತಂದೆಯ ವಯಸ್ಸು, ಬಹಳ ಸಲ ತಂದೆಯ ವಯಸ್ಸು ಅಷ್ಟೊಂದು ಪರಿಣಾಮ ಬೀರೋದಿಲ್ಲ, ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ತಂದೆಯ ವಯಸ್ಸು, ಒಂದು ತಂದೆಗೆ ತುಂಬಾ ವಯಸ್ಸಾಗಿತ್ತು ಅಂತಂದ್ರೆ ಅದೇನಾಗುತ್ತೆ, ರೇರ್ ಕಂಡೀಷನ್, ತುಂಬಾ ಒಂದಿಷ್ಟು ಬಹಳ ವಿಪರೀತ ಅಥವಾ ಬಹಳ ವಿರಳವಾದಂತಹ ಸಂದರ್ಭಗಳಲ್ಲಿ ಅದೇನ್ ಮಾಡುತ್ತೆ, ಅಡ್ಡ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದು ಯಾವುದು ಅಂದ್ರೆ ಮಾರ್ಫಿನ್ ಸಿಂಡ್ರೋಮ್ಸ್ ಅಂತ ಡಾರ್ಫಿಸಮ್ ಅಂತ ಹೇಳ್ತೀವಿ. ಮಾರ್ಫನ್ ಸಿಂಡ್ರೋಮ್ ಅಂತಂದ್ರೆ ಮಗುವಿನ ತಲೆ ಮತ್ತು ತಲೆಯ ಗಾತ್ರ ಚಿಕ್ಕದಾಗಿರುತ್ತೆ, ಮತ್ತೆ ಡಾರ್ಫಿಸಮ್ ಅಂದ್ರೆ ಕುಬ್ಜನಾಗಿ ಹುಟ್ಟುವಂತ ಒಂದು ಸಂಭವಗಳು ಇರುತ್ತೆ ತಂದೆಯ ವಯಸ್ಸು ಗರ್ಭಧಾರಣೆ ಸಮಯದಲ್ಲಿ ತುಂಬಾ ಆಗಿದ್ರೆ. ಸೊ ಹಾಗಾಗಿ ಇಷ್ಟು ಅಂಶಗಳು ಏನವಲ್ಲ, ತಂದೆ ಮತ್ತು ತಾಯಿಯ ಒಂದು ಸಂಬಂಧಪಟ್ಟಂತ ಅಂಶಗಳು ಜನನ ಪೂರ್ವ ಅವಧಿಯ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಅದಲ್ಲದೆ ಒಂದಿಷ್ಟು ಪರಿಸರದ ಅಂಶಗಳು ಸಹ ಹುಟ್ಟುವ ಮಗುವಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದ್ಯಾವುದು ಅಂತಂದ್ರೆ ಕೆಮಿಕಲ್ ರೇಡಿಯೇಷನ್, ಯಾವ್ದಾದ್ರೂ ಈ ಒಂದು ಕೆಮಿಕಲ್ಸ್ ಅಂತ ಹಂತಲ್ಲಿ ಏನಾದ್ರೂ ಆ ಒಂದು ಸರಿಯಾದ ರೀತಿಯಲ್ಲಿ ಪರಿಸರ ಇರಲಿಲ್ಲ ಮಗುವಿನ ಬೆಳವಣಿಗೆಗೆ, ಅಂದ್ರೆ ತಂದೆ ತಾಯಿ ಕೆಲಸ ಮಾಡುವ ಸ್ಥಳ ಇರ್ಬೋದು ಅಥವಾ ಅವ್ರು ವಾಸಿಸುವಂತ ಸ್ಥಳದಲ್ಲಿ ರಾಸಾಯನಿಕ ವಸ್ತುಗಳ ಒಂದು ಜಾಸ್ತಿ ಇತ್ತು ರಾಸಾಯನಿಕ ವಸ್ತುಗಳು ಅಂದ್ರೆ ಅದು ಬೆಳವಣಿಗೆ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮತ್ತೆ ಎಕ್ಸ್ಟ್ರೀಮ್ಸ್ ಆಫ್ ಹೀಟ್ ಅಂಡ್ ಹ್ಯುಮಿಡಿಟಿ, ಹೆಚ್ಚಿನ ಶಾಖ ಮತ್ತು ಹೆಚ್ಚು ಒಂದು ಉಷ್ಣಾಂಶ ಇರುವ ಜಾಗಗಳಲ್ಲಿ ಇದ್ರೂ ಸಹ ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತೆ. ಅಲ್ಲದೆ ಒಂದಿಷ್ಟು ಕೆಲಸ ಮಾಡುವ ಸ್ಥಳಗಳು ಏನಿರುತ್ತಲ್ಲ, ಅವರು ತಂದೆ ಅಥವಾ ಅದರಲ್ಲೂ ಎಸ್ಪೆಷಲಿ ತಾಯಿಯಾದವಳು ಈ ಕೆಮಿಕಲ್ ರಾಸಾಯನಿಕ ವಸ್ತುಗಳು ಇರುವಲ್ಲಿ ಕೆಲಸ ಮಾಡುವಂತ ಜಾಗ ಇರ್ಬೋದು ಅಥವಾ ಹಾನಿಕಾರಕ ರಾಸಾಯನಿಕ ವಸ್ತುಗಳು ಅಂತ ಹೇಳ್ಬೋದು, ಅಂತ ಕಡೆ ಏನಾರ ಅವಳು ವರ್ಕ್ ಮಾಡ್ತಾ ಇದ್ಲು ಆ ಒಂದು ಜನನ ಪೂರ್ವಾವಧಿಯಲ್ಲಿ ಅಂದಾಗ, ಅವಾಗ ಏನಾಗುತ್ತೆ ಅದು ಬೆಳವಣಿಗೆಯ ಮಗುವಿನ ಬೆಳವಣಿಗೆ ಮೇಲೆ ದುಷ್ಪರಿಣಾಮವನ್ನ ಬೀರುವಂತ ಚಾನ್ಸಸ್ ಇರುತ್ತೆ. ಮೆದುಳಿನ ಬೆಳವಣಿಗೆ ಮತ್ತು ಒಂದೊಂದ್ಸತಿ ಅಂಗವೈಫಲ್ಯವನ್ನಿಂದನು ಕೂಡಿರ್ಬೋದು. ಸೊ ಹಾಗಾಗಿ ವಾಟ್ ಎವರ್ ದ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ಆರ್ ದೇರ್, ಸಮಟೈಮ್ಸ್ ಇಸ್ ವಿಲ್ ಇಂಡೈರೆಕ್ಟ್ಲಿ ಪ್ರೊಡ್ಯೂಸ್ ದ ಡಿಫೆಕ್ಟ್ಸ್ ಇನ್ ದ ಅನ್ಬೋರ್ನ್ ಬೇಬಿ, ದಟ್ ಮೇ ಬಿ ಡ್ಯೂ ಟು ದಟ್ ಮೇ ಬಿ ಲೋ ಬರ್ತ್ ವೇಟ್ ಆರ್ ಸಮಟೈಮ್ಸ್ ಸಮ್ ಕಾಗ್ನಿಟಿವ್ ಇಂಪೇರ್ಮೆಂಟ್ಸ್ ಆರ್ ಸಮಟೈಮ್ಸ್ ಸಮ್ ಫಿಸಿಕಲ್ ಡಿಸೀಸ್ ಡಿಫೆಕ್ಟ್ಸ್. ಆಲ್ ದೀಸ್ ಆರ್ ಸಮ್ ಆಫ್ ದ ಮೆಟರ್ನಲ್ ಅಂಡ್ ಪ್ಯಾಟರ್ನಲ್ ಫ್ಯಾಕ್ಟರ್ಸ್ ಅಂಡ್ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ವಿಚ್ ಎಫೆಕ್ಟ್ ದ ಡೆವಲಪ್ಮೆಂಟ್ ಆಫ್ ದ ಬೇಬಿ. ಸೊ ಇಲ್ಲಿವರೆಗೂ ನಾವು ಜನನ ಪೂರ್ವ ಅವಧಿಯ ಮೇಲೆ ಪ್ರಭಾವ ಇರುವಂತ ತಾಯಿಗೆ ಸಂಬಂಧಪಟ್ಟಂತ ಅಂಶಗಳು, ತಂದೆಗೆ ಸಂಬಂಧಪಟ್ಟಂತ ಅಂಶಗಳು ಮತ್ತು ಪರಿಸರದ ಅಂಶಗಳು ಅಥವಾ ಪರಿಸರದಲ್ಲಿ ಇರುವಂತ ತೊಡಕುಗಳನ್ನು ನೋಡಿದ್ವಿ. ಇಂದನ ಮುಂದಿನ ಸೆಷನ್ ಅಲ್ಲಿ ಬೇರೆ ಒಂದು ಟಾಪಿಕ್ ಅಂದಿಗೆ ನಾವು ಮತ್ತೆ ನಮ್ಮ ಒಂದು ಒಂದು ಮುಂದಿನ ಸೆಷನ್ ಅಲ್ಲಿ ಬೇರೆ ಒಂದು ಟಾಪಿಕ್ ಅನ್ನ ಬಗ್ಗೆ ನಾವು ತಿಳ್ಕೊಳ್ಳೋಣ.